ಹೇಗಿದ್ದೀರಿ? ಕೈ ಸ್ವಲ್ಪ ಕಮ್ಮಿ ಇದೆ. ಕಮ್ಮಿ ಆಗಿದೆ. ಉಸಿರು ಹೊರಗೆ ಹಾಕಿ ಬಸ್. ಉಸಿರು ಹೊರಗೆ ಹಾಕಿ ಬಸ್. ಓಕೆನಾ? ಉಸಿರು ಹೊರಗೆ ಹಾಕಿ ಉಸಿರು ಹೊರಗೆ ಹಾಕಿ ಬಸ್. ಉಸಿರು ಹೊರಗೆ ಹಾಕಿ ಹೊರಗೆ ಹಾಕಿ ಬಸ್. ಮಸಾಲೆ ಎಲ್ಲ ಮಾಡಿರ್ತಾರಲ್ವ, ಅದು ಸ್ವಲ್ಪ ಏನಿದೆ. ಉಸಿರು ಹೊರಗೆ ಹಾಕಿ ಬಸ್. ಉಸಿರು ಹೊರಗೆ ಹಾಕಿ ಬಸ್. ಇವಾಗ ಇವೆಲ್ಲ ಜಾಸ್ತಿ ಮಾಡಲ್ಲ ಎಲ್ಲ ಹಂಗ ತಗೊಳ್ಳಿ. ಅವಾಗ್ತಿದೆಯಾ? ಓಕೆ. ನನ್ನ ಹೆಸರು ಕಲ್ಯಾಣ್ ಅಂತೇಳಿ. ನಾನು ಹೊಸಪೇಟೆಯಿಂದ ಬಂದಿದ್ದೀನಿ. ನನಗೆ ಇದು ನೆಕ್ ಪೇನ್ ಭಾಳ ಇತ್ತು, ಅದರಿಂದ ಇದೆಲ್ಲ ಫುಲ್ ಪೇನ್ ಆಗ್ತಾಯಿತ್ತು. ಸೊ ಇದು ಲಾಸ್ಟ್ 3 ಡೇಸಿಂದ ಇವ್ರ ಹತ್ರ ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಿ. ಆಲ್ಮೋಸ್ಟ್ ಆಲ್ ನಮ್ಮದು 90% ನನಗೆ ಕಂಫರ್ಟಬಲ್ ಫೀಲ್ ಆಗ್ತಾಯಿದೆ. ನೋ ಪ್ರಾಬ್ಲಮ್, ಚೆನ್ನಾಗಿದೆ. ಓಕೆ.